ಏಷ್ಯಾನೆಟ್ ಸುವರ್ಣ ನ್ಯೂಸ್ ಗೆ ಬಿಎಂಟಿಸಿ ಎಂಡಿ ಶಿಖಾ ಕೇಳಿಕೆಯನ್ನ ಕೊಟ್ಟಿದ್ದಾರೆ. ಸಾರಿಗೆ ನೌಕರರ ಮೇಲೆ ಶಿಸ್ತು ಕ್ರಮವನ್ನ ತೆಗೆದುಕೊಳ್ಳುತ್ತೀವಿ. ಸಾಕಷ್ಟು ಸಂದಾನ ನಡೆದರೂ ಕೂಡ ನೌಕರರು ಸಂದಾನಕ್ಕೆ ಒಪ್ಪತಾ ಇಲ್ಲ. ಹಾಗಾಗಿ ಸಾರಿಗೆ ನೌಕರರ ಮೇಲೆ ಶಿಸ್ತು ಕ್ರಮವನ್ನ ತೆಗೆದುಕೊಳ್ಳುತ್ತೀವಿ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಗೆ ಬಿಎಂಟಿಸಿ ಎಂಡಿ ಶಿಖಾ. ಏನು ಈ ಬಗ್ಗೆ ನಮ್ಮ ಪ್ರತಿನಿಧಿ ಪ್ರದೀಪ್ ಬಿಎಂಟಿಸಿ ಎಂಡಿ ಅನ್ನ ಮಾತಾಡಿಸಿದ್ದಾರೆ, ಏನು ಹೇಳಿದ್ದಾರೆ ಬನ್ನಿ ನೋಡೋಣ. आरने वेतन आयोग आग्रहिसि इवत्तु बीएमटीसी नौकररु मुष्करवन्न हूडिरुवंतद्दु इदर बग्गे मातनाडलु नम्म जोते बीएमटीसी एमडी शिकावरे इद्दारे. नानु अवरन्ने माताड्स्तीनि. मेडम, इंदिनिंद सारिगे नौकररु मुष्करवन्न हूडिद्दारे, अवर जोते मातुकते एनादरू इवत्तु आयता अंत? सो ईग लास्ट फ्यू डेस दल्ली सततवागी अवर जोते मातुकतेनु नडेसिदीवि, मोन्ने सह मातुकते नडेसिदीवि, आदरे एकाएकि अवरु स्ट्राइक गे होट्टिद्दारे. सो इवत्तु नम्मदु बीएमटीसी दु 135 ಬಸ್ಸಸ್ ಮಾತ್ರ ಆಪರೇಟ್ ಆಗಿದೆ. ಆದರೆ ಇದು ಬಗ್ಗೆ ಈಗಾಗಲೇ ಟ್ರಾನ್ಸ್ಪೋರ್ಟ್ ಕಮಿಷನರ್ ಅವರ ವತಿಯಿಂದ ಹಾಗೂ ಆರ್ ಟಿ ಒಸ್ನಿಂದ ಏನು ಪರ್ಯಾಯ ವ್ಯವಸ್ಥೆ ಆಗಿತ್ತು ಅದರಿಂದ ಇವತ್ತು ತೊಂದರೆ ಆಗಲಿಲ್ಲ. ಇವತ್ತಿಗೆ ಕೂಡ ನಾವು ಅವ್ರಿಗೆ ಎಲ್ಲ ಡೀಟೇಲ್ಸ್ ಕೊಟ್ಟಿದ್ದೀವಿ. ಸೊ ನಮ್ಮದು ಏನೇನು ರೂಟ್ಸ್ ಇದೆ, ಯಾವ ಕಡೆ ಜಾಸ್ತಿ ಜನದ ದಟ್ಟಣೆ ಇರುತ್ತೆ, ಟ್ರಾಫಿಕ್ ಮೂಮೆಂಟ್ ಯಾವ ಕಡೆ ಇರುತ್ತೆ ಅಂತ ಎಲ್ಲ ಡೀಟೇಲ್ಸ್ ಅವ್ರಿಗೆ ಕೊಡಲಾಗಿದೆ. ಸೊ ನಮ್ಮ ಇವತ್ತು ನೀವು ನೋಡಿದರೆ ಮೆಜೆಸ್ಟಿಕ್, ಯಶವಂತಪುರ ಎಲ್ಲ ಟಿ ಟಿ ಎಮ್ ಸಿಸ್ದಲ್ಲಿ ಪ್ರೈವೇಟ್ ಬಸ್ಸಸ್ಗೆ ನಾವು ಅನುಕೂಲ ಮಾಡಿ ಕೊಟ್ಟಿದ್ದೀವಿ. ಯಾಕೆಂದರೆ ಜನರಿಗೆ ತೊಂದರೆ ಆಗಬಾರ್ದು. ಮತ್ತೆ ನಮ್ಮ ಟ್ರಾಫಿಕ್ ಇನ್ಸ್ಪೆಕ್ಟರ್ಸ್ ಕೂಡ ಅಲ್ಲಿ ಅಲ್ಲಿ ಪಾಯಿಂಟ್ಸ್ಗೆ ನಿಂತ್ಕೊಂಡು ಅವ್ರಿಗೆ ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಮೇಡಮ್, ನೀವು ಏನೇ ಭರವಸೆ ಕೊಟ್ಟರು ಕೂಡ ಸಾರಿಗೆ ನೌಕರರು ನಿಮ್ಮ ಮಾತು ಕೇಳಲಿಕ್ಕೆ ರೆಡಿ ಇಲ್ಲ, ಅವ್ರ ಮೇಲೆ ಏನಾದರೂ ಶಿಸ್ತು ಕ್ರಮ ಅಥವಾ ಎಸ್ಮಾ ಜಾರಿ ಮಾಡೋ ಪ್ಲ್ಯಾನ್ ಏನಾದರೂ ಇದೆಯಾ ಇವ? ಸೊ ಈಗಾಗಲೇ ನಮ್ಮದು ನೋ ವರ್ಕ್ ನೋ ಪೇ ಅಂತ ಆದೇಶ ಈಗ ಹೊರಡಿಸಿದ್ದೀವಿ. ಮತ್ತು ಅವ್ರಿಗೆ ಯಾವುದು ಥರದ್ದು ರಜೆ ನಾವು ಸ್ಯಾಂಕ್ಷನ್ ಮಾಡಲ್ಲ ಅಂತ ಕೂಡ ಆದೇಶ ಹೊರಡಿಸಿದ್ದೀವಿ. ಮತ್ತು ಈ ಎಸ್ಮಾ ಜಾರಿ ಮಾಡುವ ಬಗ್ಗೆ ಕೂಡ ಸರ್ಕಾರ ಹಂತದಲ್ಲಿ ಚಿಂತನೆ ನಡೆದಿದೆ. ಅಂದ್ರೆ ಎಸ್ಮಾ ಜಾರಿ ಮಾಡ್ತೀರಾ ಕೇಳಲಿಲ್ಲ ಅಂದ್ರೆ? ಹೌದು, ಇದ್ರ ಬಗ್ಗೆ ಈಗಾಗಲೇ ಸರ್ಕಾರ ಹಂತದಲ್ಲಿ ಚಿಂತನೆ ನಡೆದಿದೆ. ಮೇಡಮ್, ಈಗ ಪ್ರೈವೇಟ್ ಬಸ್ಗಳು ಎಷ್ಟು ಆಪರೇಟ್ ಆಗಿದ್ವೆ, ಮತ್ತೆ ನೀವೇನಾದರೂ ದರ ನಿಗದಿ ಮಾಡಿದ್ದೀರಾ ಅಥವಾ ಅವ್ರಿಗೆ ಪ್ರೈವೇಟ್ ಎಷ್ಟು ಬೇಕೋ ಅಷ್ಟು ದರ ನಿಗದಿ ಮಾಡಿದ್ದಾರೆ ಅವರು? ಪ್ರೈವೇಟ್ ಬಸ್ಸಸ್ ಎಷ್ಟು ಆಪರೇಟ್ ಆಗಿದೆ ಎಂಡ್ ಆಫ್ ದ ಡೇ ನಮಗೆ ಮಾಹಿತಿ ಸಿಗುತ್ತೆ. ಸಾಕಷ್ಟು ಸಂಖ್ಯೆಯಲ್ಲಿ ಮ್ಯಾಕ್ಸಿ ಕ್ಯಾಬ್ಸ್, ಪ್ರೈವೇಟ್ ಬಸ್ಸಸ್, ಇತರೆ ಗಾಡಿಗಳು ಓಡಾಡ್ತಾ ಇದೆ. ಆ ಸಂಖ್ಯೆ ನಮಗೆ ಖಚಿತವಾಗಿ ಈವ್ನಿಂಗ್ ಸಿಗುತ್ತೆ, ಯಾಕೆಂದರೆ ಎಲ್ಲ ಪಾಯಿಂಟ್ಸಲ್ಲಿ ನಾವು ಡೀಟೇಲ್ಸ್ ತೊಗೊಳ್ತಾ ಇದ್ದೀವಿ. ಈ ದರ ಬಗ್ಗೆ ಸಹ ಟ್ರಾನ್ಸ್ಪೋರ್ಟ್ ಇಲಾಖೆಯಿಂದ, ಟ್ರಾನ್ಸ್ಪೋರ್ಟ್ ಕಮಿಷನರ್ ವತಿಯಿಂದ ಏನೋ ಒಂದು ದರ ಸಂಧಾನ ಮಾಡಿ ಅದು ಫಿಕ್ಸ್ ಮಾಡಲಾಗಿದೆ. ಮತ್ತು ಈಗ ನಾವು ಇನ್ಸ್ಪೆಕ್ಷನ್ ಮಾಡುವಾಗ ಅಲ್ಲಿ ಕೂಡ ಆರ್ ಟಿ ಓಸ್ ಚೆಕ್ ಮಾಡ್ತಾ ಇದ್ರು. ಸೊ ಅದ್ರ ಬಗ್ಗೆ ಕೂಡ ಅಲ್ಲಿ ನಿಮಗೆ ಡೀಟೇಲ್ಸ್ ಮಾಹಿತಿ ಸಿಗುತ್ತೆ. ಮೇಡಮ್, ಇಲ್ಲಿ ತೊಂದರೆ ಆಗ್ತಿರೋದು ನೌಕರರಿಗೂ ಅಲ್ಲ, ಬಿ ಎಮ್ ಟಿ ಸಿ ಅಧಿಕಾರಿಗಳಿಗಲ್ಲ, ಇಲ್ಲಿ ತೊಂದರೆ ಆಗ್ತಿರೋದಕ್ಕೂ ಜನರಿಗೆ. ಸಾಕಷ್ಟು ಜನ ಪರದಾಡ್ತಿದ್ದಾರೆ, ಕೂಲಿ ಕಾರ್ಮಿಕರು ಇದನ್ನೇ ಬಿ ಎಮ್ ಟಿ ಸಿ ಬಸ್ಸನ್ನೇ ನಂಬ್ಕೊಂಡಿದ್ದಾರೆ. ಇತ್ತ ಕಡೆ ಸರ್ಕಾರನೂ ಬಗ್ತಿಲ್ಲ, ನೌಕರರು ಬಗ್ತಿಲ್ಲ, ಏನು ಮಾಡಬೇಕು ಜನರು ಅಂತ? ಇಲ್ಲ, ಸರ್ಕಾರ ಬಗ್ತಿಲ್ಲ ಅಂತ ಹೇಳೋದು ಸರಿ ಆಗಲ್ಲ. ಯಾಕೆಂದರೆ ಈಗಾಗಲೇ ನಿಮ್ಗೆ ಗೊತ್ತಿದ್ದ ಹಾಗೆ ಔಟ್ ಆಫ್ 9 ಬೇಡಿಕೆ 8 ಬೇಡಿಕೆ ನಾವು ಮೀಟ್ ಮಾಡಿದ್ದೀವಿ. ಈ 6th ಪೇ ಕಮಿಷನ್ ನೀವು ಇವಾಗ ನೋಡಿ, ಈಗ ಕೋವಿಡ್ ಟೈಮ್ ಇದೆ, ಎಲ್ಲ ಕಾರ್ಪೊರೇಷನ್ಸ್ದು ಏನು ಆದಾಯ ಇತ್ತು ಅದು ಅರ್ಧದಷ್ಟು ಬರ್ತಾ ಇಲ್ಲ. ಪ್ರಯಾಣಿಕರು ನಮ್ಮ ಹತ್ರನೇ 35 ಲಕ್ಷ ಇದ್ದರು, ಇವತ್ತಿಗೆ ಬರೀ 20 ಲಕ್ಷ ಇದ್ದರು, ಎಲ್ಲ ನಿನ್ನೆ ಮೊನ್ನೆ ತನಕ, ಇವತ್ತು ಅದೂ ಇಲ್ಲ, ಜೀರೋಗೆ ಬಂದಿದೆ. ಈ ಥರ ಆರ್ಥಿಕ ಪರಿಸ್ಥಿತಿ ಇದ್ದಾಗ ಕೂಡ ಸರ್ಕಾರ ವತಿಯಿಂದ ಏನೋ ಒಂದು ಹೈಕ್ ಅನೌನ್ಸ್ ಮಾಡಲಿಕ್ಕೆ ಅವರು ನಿನ್ನೆ ತೊಗೊಂಡಿದ್ದಾರೆ. ಆದರೆ 6th ಪೇ ಕಮಿಷನ್ ಇದ್ದರೆ ಅದು ಆರ್ಥಿಕ ವೆಚ್ಚ ಬಗ್ಗೆ ತುಂಬಾ ಭಾರ ಬರುತ್ತೆ. ಆಮೇಲೆ 6th ಪೇ ಕಮಿಷನ್ ಮಾಡಲ್ಲ ನೀವು? ಇಲ್ಲ, ಇದ್ರ ಬಗ್ಗೆ ಸರ್ಕಾರ ನಿನ್ನೆಲೇ ಬಹಿರಂಗವಾಗಿ ಇದು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದೆ. ಮತ್ತು ಅದರ ಈಗಿನ ಆರ್ಥಿಕ ಇಕ್ಕಟ್ಟು ಪರಿಸ್ಥಿತಿಯಲ್ಲಿ ಅದು ವಿ ಆರ್ ನಾಟ್ ಕನ್ಸಿಡ್ರಿಂಗ್. ಇದಿಷ್ಟು ಬಿ ಎಮ್ ಟಿ ಸಿ ಎಮ್ ಡಿ ಶಿಖಾ ಅವರ ಮಾತಾಗಿರುವಂಥದ್ದು. ನೌಕರರ ಮೇಲೆ ನಾವು ಎಸ್ವಾ ಜಾರಿ ಮಾಡುವ ಚಿಂತನೆ ಕೂಡ ಇದೆ, ಈಗಾಗಲೇ ಖಾಸಗಿ ಬಸ್ಗಳ ಕಾರ್ಯಾಚರಣೆ ಕೂಡ ನಡೀತಾ ಇದೆ ಅನ್ನೋ ಮಾತುಗಳನ್ನು ಹೇಳ್ತಾ ಇರುವಂಥದ್ದು. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.